ವೀಕ್ಷಕರೇ, ವಿಜಯ್ ಟಾಕ್ಸ್ ಚಾನೆಲ್ಗೆ ಸುಸ್ವಾಗತ. ಇವತ್ತು ನಾವು ಮೈಕಲ್ ಜಾಕ್ಸನ್ ಅವರ ಜೀವನ ಚರಿತ್ರೆ ಬಗ್ಗೆ ತಿಳಿದುಕೊಳ್ಳೋಣ. ಮೈಕಲ್ ಜಾಕ್ಸನ್ ಅವರು 120-150 ವರ್ಷದವರೆಗೆ ಬದುಕಬೇಕೆಂದು ಮಾಡಿಕೊಂಡ ವೈಜ್ಞಾನಿಕ ಅವಾಂತರದ ಬಗ್ಗೆ ತಿಳಿದುಕೊಳ್ಳೋಣ, ಹಾಗೂ ಅವರ ಜೀವನದಲ್ಲಿ ಆದ ಕೆಲವು ಕಾಂಟ್ರವರ್ಸಿ ಬಗ್ಗೆ ತಿಳಿದುಕೊಳ್ಳೋಣ. ಅವರ 9 ವರ್ಷದಿಂದ 25 ವರ್ಷದವರೆಗೆ ಜೀವನದ ಅತಿ ಉತ್ತುಂಗಕ್ಕೆ ಏರಿದ ಕಥೆಯನ್ನು ತಿಳಿದುಕೊಳ್ಳೋಣ. ಈ ಕಥೆ ತುಂಬಾ ಜನಕ್ಕೆ ಕಣ್ಣು ತೆರೆಸುವಂತ ವಿಡಿಯೋ ಆಗಿರುತ್ತೆ. ವೀಕ್ಷಕರೇ, ನಾವು ಎಷ್ಟೇ ಶ್ರೀಮಂತರಾದರೂ ಪ್ರಕೃತಿಯ ವಿರುದ್ಧ ಹೋರಾಡಿ ಗೆಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ. ಏಕೆಂದರೆ ಮೈಕಲ್ ಜಾಕ್ಸನ್ ಅವರು ಪ್ರಕೃತಿಯ ನಿಯಮವನ್ನು ಗೆಲ್ಲಲು ಹೊರಟಿದ್ದ ಒಬ್ಬ ಡ್ಯಾನ್ಸರ್. ಅಂದರೆ ಅವರು ಸಾವನ್ನೇ ಗೆಲ್ಲಲು ಹೊರಟಿದ್ದರು. ಅವರ ಬಾಲ್ಯದ ವಿಷಯಕ್ಕೆ ಬರುವುದಾದರೆ, ಮೈಕಲ್ ಜಾಕ್ಸನ್ ಅವರ ತಂದೆ ಜೋಸೆಫ್ ಒಬ್ಬ ಕ್ರೇನ್ ಆಪರೇಟರ್. ಅವರ 8 ಜನ ಮಕ್ಕಳ ಪೈಕಿ ಮೈಕಲ್ ಜಾಕ್ಸನ್ ಅವರು 7ನೇ ಮಗ. ಅವರ ತಂದೆಗೆ ಒಬ್ಬ ದೊಡ್ಡ ಮ್ಯೂಸಿಷಿಯನ್ ಆಗುವ ಬಯಕೆ ಇತ್ತು. ಅದು ಈಡೇರದ ಕಾರಣದಿಂದಾಗಿ ತಮ್ಮ 5 ಜನ ಮಕ್ಕಳೊಳಗಂಡ ಒಂದು ಮ್ಯೂಸಿಕಲ್ ಟ್ರೂಪ್ ಅನ್ನು ಮಾಡಿಕೊಂಡು ಅವರ ಆಸೆಯನ್ನು ಈಡೇರಿಸಿಕೊಳ್ಳುತ್ತಿದ್ದರು. ಜೋಸೆಫ್ ಅವರು ಚಿಕ್ಕಂದಿನಿಂದಲೂ ತಮ್ಮ ಮಕ್ಕಳಿಗೆ ಮ್ಯೂಸಿಕ್ ಹಾಗೂ ಡ್ಯಾನ್ಸ್ ಕಲಿಯಲೇಬೇಕು ಎಂಬ ಒತ್ತಡ ಇರುತ್ತಿದ್ದರು. ಮೈಕಲ್ ಜಾಕ್ಸನ್ ಅವರಿಗೆ ಬೇರೆ ಮಕ್ಕಳ ಹಾಗೆ ತಮ್ಮ ಚೈಲ್ಡ್ಹುಡ್ ಅನ್ನು ತುಂಬ ಸಂತೋಷದಿಂದ ಆಟವಾಡಿಕೊಂಡು ಇರುವುದಕ್ಕೆ ಆಸೆ ಇತ್ತು. ಅವರಿಗೆ ಮೊದಮೊದಲು ಈ ಮ್ಯೂಸಿಕ್ ಹಾಗೂ ಡ್ಯಾನ್ಸಿನ ಮೇಲೆ ಕಿಂಚಿತ್ತೂ ಕೂಡ ಇಷ್ಟವಿರಲಿಲ್ಲ. ಆದರೆ ಏನು ಮಾಡುವುದು, ಅವರಿಗೆ ಬೇರೆ ವಿಧಿ ಇರಲಿಲ್ಲ. ಅವರು ಮ್ಯೂಸಿಕ್ ಹಾಗೂ ಡ್ಯಾನ್ಸ್ ಕಲಿಯದಿದ್ದರೆ ಅವರ ತಂದೆ ಜೋಸೆಫ್ ಅವರು ಬೆಲ್ಟ್ ತಗೊಂಡು ಹೊಡೆಯುತ್ತಿದ್ದರು. ಅವರ ತಂದೆ ಹೀಗೆ ಮಾಡುವುದಕ್ಕೂ ಒಂದು ಕಾರಣವಿತ್ತು. ಆ ಕಾಲದಲ್ಲಿ ಕಪ್ಪು ಜನಾಂಗದವರನ್ನು ಬಲು ಕೀಳಾಗಿ ನೋಡುತ್ತಿದ್ದ ಜನರೇಷನ್ ಅದು. ತಮಗಾದ ನೋವು ತಮ್ಮ ಮಕ್ಕಳಿಗೆ ಆಗಬಾರದು ಹಾಗೂ ತಮ್ಮ ಮಕ್ಕಳು ಸಾಧಿಸಬೇಕೆಂದು ಪಟ್ಟು ಹಿಡಿದು ನಿಂತಿದ್ದರು ಜೋಸೆಫ್ ಅವರು. ತಂದೆಯ ಈ ಒತ್ತಡದಿಂದ ಮೈಕಲ್ ಜಾಕ್ಸನ್ ಯಾವ ಮ್ಯಾಗಝಿನ್ ಒಬ್ಬ ಕರಿಯನನ್ನು ತಮ್ಮ ಪತ್ರಿಕೆಯ ಫ್ರಂಟ್ ಪೇಜ್ನಲ್ಲಿ ಹಾಕಲ್ಲ ಎಂದರೂ ಅವರೇ ಮೈಕಲ್ ಜಾಕ್ಸನ್ ಅವರ ಒಂದೇ ಒಂದು ಭಾವಚಿತ್ರಕ್ಕಾಗಿ ಬೇಡಿಕೊಳ್ಳುವ ಹಾಗೆ ಮೈಕಲ್ ಜಾಕ್ಸನ್ ಅವರು ಮಾಡಿದರು. ಬಹಳ ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಸಾಧಿಸಿದ ಒಬ್ಬ ಮಹಾನ್ ವ್ಯಕ್ತಿ ಮೈಕಲ್ ಜಾಕ್ಸನ್. ಇದೀಗ ಅವರ ಜೀವನದ ಬಲು ನೋವಿನ ಸಂಗತಿಗಳನ್ನು ತಿಳಿದುಕೊಂಡರು. ತಾವು 21 ವರ್ಷವಿದ್ದಾಗ ಮ್ಯೂಸಿಕಲ್ ಕನ್ಸರ್ಟ್ಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡುವಾಗ ಕೆಳಗೆ ಬಿದ್ದು ಅವರ ಮೂಗು ಹೊಡೆದುಕೊಳ್ಳಿತು. ಆ ಮೂಗನ್ನು ಸರಿಪಡಿಸಲು ಅವರಿಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಲಾಯಿತು. ಇಲ್ಲಿಂದ ಶುರುವಾದ ಅವರ ಪ್ಲಾಸ್ಟಿಕ್ ಸರ್ಜರಿಯ ಪಯಣ. ಈ ಪ್ಲಾಸ್ಟಿಕ್ ಸರ್ಜರಿಯಿಂದಾಗಿ ಅವರಿಗೆ ಉಸಿರಾಟದ ತೊಂದರೆ ಉಂಟಾಯಿತು. ಅವರು ವೈಟ್ ಸ್ಕಿನ್ ಕಲರ್ ಬೇಕು ಎಂದು ಪ್ಲಾಸ್ಟಿಕ್ ಸರ್ಜರಿ ಮಾಡಿಕೊಂಡವರಲ್ಲ. ಅವರಿಗೆ ಸ್ಕಿನ್ ಡಿಸೀಸ್ ಇತ್ತು. ತಮ್ಮ ಮುಖ ಹಾಗೂ ದೇಹದ ನಾನಾ ಭಾಗದಲ್ಲಿ ವೈಟ್ ಪ್ಯಾಚಸ್ ಉಂಟಾಯಿತು. ಅದನ್ನು ಮರೆಮಾಚಲು ಸುಮಾರು ಪ್ಲಾಸ್ಟಿಕ್ ಸರ್ಜರಿಗಳನ್ನು ಮಾಡಿಸಿಕೊಳ್ಳಬೇಕಾದಂತಹ ಪರಿಸ್ಥಿತಿ ಉಂಟಾಯಿತು. ಹಾಗೂ ತಾವು 26 ವರ್ಷವರಿದ್ದಾಗ ಒಂದು ಸ್ಟೇಜ್ನಲ್ಲಿ ದಿಢೀರ್ ಬೆಂಕಿ ಅವಘಡ ಸಂಭವಿಸಿತು. ಆ ಸಂಭವದಲ್ಲಿ ಅವರಿಗೆ ತಲೆ ಕೂದಲಿಗೆ ಬೆಂಕಿ ಬಿದ್ದು ಅವರ ತಲೆ ಕೂದಲು ಸುಟ್ಟು ಹೋಯಿತು. ಅವರು ಬಳಸುತ್ತಿದ್ದದ್ದು ಒಂದು ವಿಕ್ ಎಂದು ಅವರು ಸತ್ತ ಮೇಲೆ ಎಷ್ಟೋ ಜನಕ್ಕೆ ಗೊತ್ತಾಯಿತು. 1999ರಲ್ಲಿ ಒಂದು ಏರಿಯಲ್ ಆಕ್ಟ್ ಮಾಡುವಾಗ ಕೆಳಗೆ ಬಿದ್ದು ತಮ್ಮ ಬ್ಯಾಕ್ ಬೋನ್ಗೆ ಪೆಟ್ಟು ಮಾಡಿಕೊಂಡಿದ್ದರು. ಇದರ ಹೊರತಾಗಿ ಅವರಿಗೆ ಇನ್ನೊಮ್ಮೆ ಸರ್ಜರಿ ಮಾಡಲಾಯಿತು. ಇಷ್ಟೆಲ್ಲ ಕಷ್ಟಪಟ್ಟ ಮೈಕಲ್ ಜಾಕ್ಸನ್ ಅವರಿಗೆ ಇದ್ದ ಒಂದೇ ಒಂದು ಆಸೆ ಏನೆಂದರೆ ತಮ್ಮ ಹೆಂಡತಿ ಮಕ್ಕಳೊಂದಿಗೆ ಸಂತೋಷದಿಂದ ಇರಬೇಕೆಂಬ ಆಸೆ. ಅವರಿಗೆ ಒಟ್ಟು 2 ಪತ್ನಿಯರು. ಇಬ್ಬರೂ ಸಹ ಮೈಕಲ್ ಜಾಕ್ಸನ್ ಅವರಿಂದ ದೂರಾದರು. ಮೈಕಲ್ ಜಾಕ್ಸನ್ ಅವರಿಗೆ ಒಟ್ಟು 3 ಜನ ಮಕ್ಕಳು. ತಮ್ಮ ಬಾಲ್ಯದಲ್ಲಿ ಅನುಭವಿಸಿದ ಅನುಭವವು ತಮ್ಮ ಮಕ್ಕಳಿಗೆ ಆಗಬಾರದೆಂದು ಮೈಕಲ್ ಜಾಕ್ಸನ್ ಅವರು 3,000 ಎಕರ್ ಜಾಗದಲ್ಲಿ ಒಂದು ಆಟವಾಡುವ ಥೀಮ್ ಪಾರ್ಕ್ ಸೃಷ್ಟಿ ಮಾಡಿದರು. ಈ ಥೀಮ್ ಪಾರ್ಕಲ್ಲಿ ಝೂ ಕೂಡ ಇತ್ತು. ನಮಗೆ ತಿಳಿಯುವ ಭಾಷೆಯಲ್ಲಿ ಹೇಳಬೇಕಾದರೆ ಇದೊಂದು ವಂಡರ್ಲಾ. ಮೈಕಲ್ ಜಾಕ್ಸನ್ ಅವರು ಪ್ರಾಣಿ ಪ್ರಿಯ. ಅವರ ಝೂನಲ್ಲಿ ಎಲ್ಲ ತರಹದ ಪ್ರಾಣಿಗಳನ್ನು ತಾವೇ ಬೆಳೆಸುತ್ತಿದ್ದರು. ಇಷ್ಟೆಲ್ಲ ಉತ್ತುಂಗ ಹಾಗೂ ಹಣ ಇದ್ದ ಮೈಕಲ್ ಜಾಕ್ಸನ್ ಅವರು ಮಾಡಿದ ತಪ್ಪು ಏನೆಂದರೆ, ತಾವು 120-150 ವರ್ಷ ಬದುಕಲೇಬೇಕೆಂದು ಈ ಜಗತ್ತಿನಲ್ಲಿ ಇರುವ 10 ಶ್ರೇಷ್ಠ ಡಾಕ್ಟರ್ಗಳನ್ನು ತಮ್ಮೊಂದಿಗೆ ಇಟ್ಟುಕೊಂಡರು. ತಾವು ತಿನ್ನುವ ಆಹಾರವನ್ನು ಈ ಡಾಕ್ಟರ್ಗಳು ಲ್ಯಾಬ್ ಟೆಸ್ಟ್ ಮಾಡಿ ತದನಂತರ ಸೇವಿಸುತ್ತಿದ್ದರು. ಅವರು ತಮ್ಮ ಉಗುರಿಂದ ಮುಖದವರೆಗೆ ಎಲ್ಲವೂ ಸರಿಯಾಗಿ ಇದೆಯಾ ಎಂದು ತಿಂಗಳಿಗೆ ಟೆಸ್ಟ್ ಮಾಡಿಸಿಕೊಳ್ಳುತ್ತಿದ್ದರು. ತಮ್ಮ ಅಂಗಾಂಗವೂ ಸರಿ ಇದೆಯಾ ಎಂದು ಆವಾಗವಾಗ ಟೆಸ್ಟ್ ಮಾಡಿಸಿಕೊಳ್ಳುತ್ತಿದ್ದರು. ತಮಗೆ ಆರ್ಗನ್ ಡೊನೇಟ್ ಮಾಡಲು 200 ಜನರನ್ನು ಸಿದ್ಧಪಡಿಸಿದ್ದರು. ಇವರು ಇಷ್ಟೊಂದು ಕೆಮಿಕಲ್ ಫುಡ್ ಸರ್ಜರಿ ಆಪರೇಷನ್ ಮಾಡಿಸಿಕೊಂಡಿದ್ದ
ಫಲವಾಗಿ ಅತಿಯಾದ ಪೇಯ್ನ್ ಕಿಲ್ಲರ್ಸ್ಗೆ ಅಡಿಕ್ಟ್ ಆಗಿದ್ದರು. ಇಷ್ಟೆಲ್ಲ ಹಣ ಖರ್ಚು ಮಾಡಿ ಇವರಿಗೆ ಕೊನೆಗೆ ಬದುಕಲು ದೇವರು ಕೊಟ್ಟ ಆಯಸ್ಸು ಬರೀ 50 ವರ್ಷ. ಅವರೇ ನೇಮಕ ಮಾಡಿದ ಡಾಕ್ಟರ್ ಹೇಳುವ ಪ್ರಕಾರ ಇದೆಲ್ಲ ಮಾಡದಿದ್ದರೆ ಇವರು ಸರಿಸುಮಾರು 85 ವರ್ಷ ಬದುಕುತ್ತಿದ್ದರು ಎಂದು ಅವರೇ ಇಟ್ಟ ವೈದ್ಯರು ಹೇಳುತ್ತಾರೆ. ಈಗ ಅವರ ಜೀವನದಲ್ಲಿ ಆದ ಕಾಂಟ್ರವರ್ಷಿಯಲ್ ವಿಷಯಕ್ಕೆ ಬರೋಣ. ಒಮ್ಮೆ ಇಂಟರ್ವ್ಯೂನಲ್ಲಿ ತಮಾಷೆಗೆ ಅವರು ಹೇಳಿದ ಒಂದು ಮಾತು ಅವರ ಮೇಲೆ ಚೈಲ್ಡ್ ಅಬ್ಯೂಸ್ ಎಂದು ಕೇಸ್ ದಾಖಲಾಗುವ ಪರಿಸ್ಥಿತಿ ಉಂಟಾಯಿತು. ಈ ಚೈಲ್ಡ್ ಅಬ್ಯೂಸ್ ಕೇಸ್ ಒಂದು ನೆಗೆಟಿವ್ ಟಾಕ್ನಂತೆ ವಿಶ್ವದಾದ್ಯಂತ ಬಲು ಬೇಗನೆ ಹರಿದಾಡಿತು. ಕೊನೆಗೆ ಕೋರ್ಟ್ ಇವರು ಇಂತಹ ಕೆಲಸ ಮಾಡಿಲ್ಲ ಎಂದು ತೀರ್ಪನ್ನು ಕೊಟ್ಟಿತು. ಆದರೆ ಆ ತೀರ್ಪು ಅಷ್ಟು ದೊಡ್ಡ ಸುದ್ದಿ ಆಗಿಲ್ಲ. ಕೊನೆಗೂ ಅವರ ಕೆಟ್ಟ ಹೆಸರು ಉಳಿಯಿತು. ಇಷ್ಟೆಲ್ಲ ಆದ ಮೇಲೆ ಮೈಕಲ್ ಜಾಕ್ಸನ್ ಅವರು 2000 ನಂತರ ಯಾವುದೇ ಒಂದು ಮ್ಯೂಸಿಕಲ್ ಕಾನ್ಸರ್ಟ್ ಅನ್ನು ಮಾಡಿರಲಿಲ್ಲ. ಯಾಕಂದರೆ ಒತ್ತಡ ಹಾಗೂ ತಮ್ಮ ಸಾಂಸಾರಿಕ ಜೀವನದಲ್ಲಿ ಆದಂತಹ ನೋವು. ಇವರು ಮತ್ತೆ ಫಿನಿಕ್ಸ್ ಪಕ್ಷಿಯಂತೆ 2009 ಕಂಬ್ಯಾಕ್ ಮಾಡಬೇಕು ಎಂದು ಹೆವಿ ಪ್ರಾಕ್ಟೀಸ್ ಮಾಡುತ್ತಾರೆ. ಪ್ರಾಕ್ಟೀಸ್ ಮುಗಿದು ಆ ದಿನ ರಾತ್ರಿ ಅವರಿಗೆ ನಿದ್ದೆ ಬರುವುದಿಲ್ಲ. ಅದಕ್ಕಾಗಿ ಡಾಕ್ಟರ್ ಬಳಿ ಪೇಯ್ನ್ ಕಿಲ್ಲರ್ಸ್ ಹಾಗೂ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಡೋಸ್ ಅನ್ನು ಹೆಚ್ಚು ಮಾಡುವಂತೆ ಹೇಳುತ್ತಾರೆ. ಆದರೂ ಸಹ ಅವರಿಗೆ 10 ಗಂಟೆಯಿಂದ ಬೆಳಗಿನ ಜಾವ 2 ಗಂಟೆವರೆಗೂ ನಿದ್ದೆ ಬರುವುದಿಲ್ಲ. ಮೈಕಲ್ ಜಾಕ್ಸನ್ ಅವರ ಮನಸ್ಸಿನಲ್ಲಿ ಅಯ್ಯೋ ನಾನು ನಿದ್ದೆ ಮಾಡದಿದ್ದರೆ ನಾಳೆ ಫ್ರೆಶ್ ಆಗಿ ಹೇಗೆ ನಾನು ಕಾನ್ಸರ್ಟ್ ಮಾಡಲಿ. ಈ ರೀತಿ ಯೋಚಿಸಿಕೊಂಡೇ ಮೈಕಲ್ ಜಾಕ್ಸನ್ ಅವರು ತಮ್ಮ ಡಾಕ್ಟರ್ ಬಳಿ ಬಂದು ಅವರ ಸ್ಲೀಪಿಂಗ್ ಡೋಸ್ ಅನ್ನು ಇನ್ನೂ ಹೆಚ್ಚು ಮಾಡುವಂತೆ ಕೇಳಿಕೊಂಡರು. ಡಾಕ್ಟರ್ಸ್ ಅವರಿಗೆ ಇದು ಇಷ್ಟವಿಲ್ಲದಿದ್ದರೂ ಮೈಕಲ್ ಜಾಕ್ಸನ್ ಅವರ ಒತ್ತಾಯದ ಮೇರೆಗೆ ಅವರು ಹೆವಿ ಡೋಸ್ ಅನ್ನು ಕೊಟ್ಟರು. ಅದು ಕೊಟ್ಟ ನಂತರ ಅವರು ನಿದ್ರಿಸಿದರು. ಬೆಳಗ್ಗೆ 12 ಗಂಟೆ ಆದರೂ ನಿದ್ದೆಯಿಂದ ಏಳಲಿಲ್ಲ ಮೈಕಲ್ ಜಾಕ್ಸನ್. ನಮ್ಮನ್ನೆಲ್ಲ ಅಗಲಿ ಅವರು ಭಾರತ ಲೋಕಕ್ಕೆ ಹೊರಟು ಹೋದರು. ಯಾವ ಕಪ್ಪು ಜನಾಂಗದ ಮಕ್ಕಳಿಗೆ ಹಾಗೂ ಅವರ ಏಳಿಗೆಗೆ ಕೋಟಿ ಕೋಟಿ ರೂಪಾಯಿ ಚಾರಿಟಿಯಾಗಿ ಕೊಟ್ಟರೂ ಕೊನೆಗೊಂದು ದಿನ ಆ ಜನರೇ ಅವರ ಮೇಲೆ ತಿರುಗಿ ಬೀಳುವಂತಾಯಿತು. ಮೈಕಲ್ ಜಾಕ್ಸನ್ ಅವರ ಮನೆ ಮುಂದೆ ಆ ಜನಾಂಗದ ಮಕ್ಕಳು ಇವನು ಕಪ್ಪು ಚರ್ಮದ ದ್ವೇಷಿ ಹಾಗೂ ಚೈಲ್ಡ್ ಅಬ್ಯೂಸ್ ಎಂದು ಸಾರಿ ಸಾರಿ ಕೂಗಿ ಹೇಳಿದರು. ಇದು ಮೈಕಲ್ ಜಾಕ್ಸನ್ ಅವರ ಮನಸ್ಸಿಗೆ ಬಹಳ ನೋವುಂಟು ಮಾಡಿತು. ಇದೇ ಮೈಕಲ್ ಜಾಕ್ಸನ್ ಅವರ ಜೀವನದಲ್ಲಿ ನಡೆದ ಕಪ್ಪು ಘಟನೆಗಳು. ನೋಡಿದರಲ್ಲ ಸ್ನೇಹಿತರೆ, ನಾವು ಎಷ್ಟೇ ಒಳ್ಳೆಯ ಕೆಲಸ ಮಾಡಿದರೂ ನಮ್ಮ ಕಾಲು ಹೆಳೆಯೋಕ್ಕೆ ಹಾಗೂ ನಮ್ಮನ್ನು ದ್ವೇಷಕ್ಕೆ ಒಂದು ಗುಂಪು